ಅಂತೂ ಇವತ್ತಿಂದು ಹ್ಯಾಪಿ ಟ್ರಿಪ್ನ ಮುಗಿಸಿ ಮನೆಗೆ ಹೋಗಬೇಕು ಅನ್ನೋಷ್ಟರಲ್ಲಿ ಫೋನು ಬ್ಯಾಗಲ್ಲಿ ಇಟ್ಟಿದ್ಯಾ ಕುಳ ರೈಟ್ ಉಲ್ಟಾ ಕೊಡು. ಉಲ್ಟಾ ಕುಳ ಇನ್ನೇನು ಶ್ರೀಹರಿ ಗಾಡಿ ಹತ್ಕೊಂಡ ನನಗೊಂದು ಚೆಂಡು ಹೂವಿನ ಗಿಡ ಕಾಣಿಸ್ತು. ಅಲ್ಲಿ ಚೆಂಡು ಹೂ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ. ಒಂದು ವಿಡಿಯೋ ತಗೊಂಡ್ಬಿಡೋಣ, ಅಜ್ಜಿಗೆ ತೊಗೊಂಡು ಹೋಗಬೇಕು ಅಂತ ಹೇಳಿ. ಒಂದೇ ನಿಮಿಷ ಇರು, ಓಡಿ ಬಂದ್ಬಿಡ್ತೀನಿ. ಚೆಂಡು ಒಂದು ತಗೊಂಬ ಆಯ್ತಾ? ಚೆಂಡು ಚೆಂಡು ಇಲ್ಲಿ ನೋಡಿ.